ಫ್ರೆಂಡ್ಸ್, ನಾವಿವತ್ತು ಸಾಗರಕಟ್ಟೆಗೆ ಹೋಗ್ತಾ ಇದ್ದೀವಿ. ಸುತ್ತ ಭತ್ತದ ಗದ್ದೆಗಳು, ಒಳ್ಳೆ ನೀರಾವರಿ ಎಲ್ಲ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ KRS ಬ್ಯಾಕ್ ವಾಟರ್ ಇದು, ನೀವೇ ನೋಡಿ. ಈ ಬ್ರಿಡ್ಜ್ ಮೇಲೆ ಟ್ರೈನ್ ಪಾಸ್ ಆಗೋದು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದನ್ನ ನಾವು ನೋಡೋಣ ಅಂತ ಬಂದಿದ್ದೀವಿ. ನಿಮಗೂ ತೋರಿಸ್ತೀವಿ. ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತಾ ಇರಿ. ಫ್ರೆಂಡ್ಸ್, ಎಕ್ಸಾಕ್ಟಾಗಿ 2:15 ಇಲ್ಲಿಗೆ ಬಂದರೆ KR ನಗರದಿಂದ ಮೈಸೂರಿಗೂ ಟ್ರೈನ್ ಪಾಸ್ ಆಗುತ್ತೆ. ಮತ್ತು ಮೈಸೂರಿಂದ KR ನಗರಕ್ಕೂ ಒಂದು ಟ್ರೈನ್ ಬರುತ್ತೆ. 2 ಟ್ರೈನೂ ಈ ಬ್ರಿಡ್ಜ್ ಮೇಲೆ ಪಾಸ್ ಆಗುತ್ತೆ. ನೀವೆರಡನ್ನೂ ನೋಡ್ಬೋದು. ಮತ್ತು ಫಿಶಿಂಗ್ ಎಲ್ಲ ಇಲ್ಲಿ ತುಂಬ ನಡೆಯುತ್ತೆ. ಮತ್ತು ಬೋಟಿಂಗಿಗೂ ಕರ್ಕೊಂಡು ಹೋಗ್ತಾರೆ. ಬೋಟಿಂಗಿಗೆ 100 ರೂಪಾಯಿ ಚಾರ್ಜ್ ಮಾಡ್ತಾರೆ. ನಾವು ಇಲ್ಲೊಬ್ರು ಇದ್ದಾರೆ, ಅವ್ರ ಹತ್ರ ಮಾತಾಡ್ಬಿಟ್ಟು ಬೋಟಿಂಗ್ ಹೋಗೋಣ ಅಂತ ಟ್ರೈ ಮಾಡ್ತೀವಿ. ನೋಡೋಣ ಏನಾಗುತ್ತೆ ಅಂತ. ನೀವು ಹತ್ತಿದ್ದೀರಾ? ಬರ್ತೀರಾ ಬೋಟಿಂಗ್ಗೆ? ನೆನೆ ಹೋಗಿದ್ರಲ್ಲ. 30 ಇದೆ. ಹಾಂ, ಈ ಥರದ 30. ಯಾವ ಸಾಗರಕಟ್ಟೆ? ಸಾಗರಕಟ್ಟೆ. ಅಣ್ಣ, ಇದು ನಮ್ಗೆ ಕರೆಕ್ಟಾಗಿ ಗೊತ್ತಿಲ್ಲ. ಇನ್ನೂ ಚಿಕ್ಕ ಕಣ, 4 ವರ್ಷ ಆಯ್ತೇನೋ ಅನಿಸ್ತದೆ ಓಪನ್ ಆಗಿ. ಅದು ಕಟ್ಟಾಗಿ ಇಟ್ಕೊಳ್ಳೋದು ಎಷ್ಟಾಯ್ತು ಗೊತ್ತಿಲ್ಲ ನನಗೆ. 4 ವರ್ಷ ಅಷ್ಟಾಗಿದೆ ಓಪನ್ ಆಗಿ. ಫಿಶ್ ವಿಡಿಯೋ ಮಾಡ್ಕೊತೀರಾ? ಹಾಂ, ನಾನು ತೋರಿಸ್ತೀನಿ ಬನ್ನಿ. ದಪ್ಪದಿತ್ತು ಕಣ, ದಪ್ಪದು. ಹಾಂ, ಈ ತಗೊಳಕ್ಕೆ ಹೋದ ತಗೊಂಡಷ್ಟು ಹೊಟ್ಟೈತು. ಅದೇ ಬ್ರದರ್, ಡೈಲಿ ಎಷ್ಟು ಮೀನು ಹಿಡಿತೀರಾ? ಮತ್ತು ಎಷ್ಟು ಗಂಟೆಗೆ ಬಲೆ ಹಾಕ್ತೀರಾ? ಮತ್ತು ಎಷ್ಟು ರೂಪಾಯಿಗೆ ಮಾರ್ತೀರಾ? 3 ಗಂಟೆ ಹೊತ್ತಿನಲ್ಲಿ ಬಲೆ ಹಾಕ್ತೀವಿ. ಹಾಂ, ಬೆಳಗಿನ ಜಾವ 5 ಗಂಟೆ ಹತ್ರಕ್ಕೆ ಬರ್ತೀವಿ ಬಲೆ ಎಳಿಯೋಕ್ಕೆ. ಹಾಂ, 5 ಗಂಟೆಯಿಂದ 7 ಗಂಟೆ ಗಂಟ ಬಲೆ ಎಳಿತೀವಿ. ಹಾಂ, ಅದಾದಮೇಲೆ ಡೈಲಿ ನಾವು ಏನೇ ಕಮ್ಮಿ ಅಂದ್ರೂ 500ರಿಂದ 2000 ಗಂಟೆನೂ ಸಂಪಾದನೆ ಮಾಡ್ತೀವಿ ಮೀನು ಹಿಡಿಯೋದ್ರಲ್ಲ. ಮೀನು ಹಿಡಿಯೋದ್ರಲ್ಲಿ. ಹಾಂ, ನಾನು ಸ್ವಂತ 12.5 kg ಒಂದೇ ಒಂದು ಮೀನು ಹಿಡಿದಿದ್ದೀನಿ. ಹೌದಾ? ತಪ್ಪದು ಅಷ್ಟೇ. ಸ್ಕೂಲು ಕಾಲೇಜು ITI. ಹಾಂ, ITI ಜೊತೆಗೆ ಇದನ್ನು ಮಾಡ್ತೀರಾ? ಹಾಂ, ITI ಈಗ ತಿರ್ಗಾ ವಿದ್ಯಾವರ್ಧಕ ಸೇರ್ಕೋಬೇಕು ಮೈಸೂರಿಗೆ. ಹಾಂ, ಇಲ್ಲಿ ಫಿಶ್ ಐತೆ, ತೋರಿಸ್ತೀನಿ ಬನ್ನಿ. ಆಯ್ತು, ಹಂಗೆ ಹಿಡಿತಾ ಇರ್ತೀನಿ ಕ್ಯಾಮ್ರಾ. ಹಾಂ, ಇಲ್ಲಿ ಐತೆ ನೋಡಿ. ಇಲ್ಲಿ ಐತೆ ನೋಡಿ. ಹಾಂ, ಯಾವ ಮೀನು ಸರ್ ಇದು? ಇದು ಜಿಲೇಬಿ. ಜಿಲೇಬಿ. ಇದು ಜಿಲೇಬಿ. ಅದು ಸಿಗ್ನಿಲ್ಲ. ಅದು ಸಿಕ್ಕಿದ್ರೆ ನಿಮ್ಗೆ ತೋರಿಸ್ಬೋದಾಯ್ತು. ಇದು ಜಿಲೇಬಿ ಅಂತ. ಇದು kg 100 ರೂಪಾಯಿ. ಒಳ್ಳೆ ಮೀನು, ಒಳ್ಳೆ ಕಬಾಬ್ ಎಲ್ಲ ಇಲ್ಲಿ ಹಾಕ್ತಾರಲ್ಲ, ಇದೆ.
ನುಗ್ಗಿತಿರೋದಣ್ಣ ಈಗ. ಹಾಂ ಸರಿ ಸರಿ ಸರಿ